ಆಕಾಶವಾಣಿ ಚಲುವ ಕೋಗಿಲೆ ನಾಟಕ ಶಿವನಾದ ಯೋಗಿ ನಿಜಗುಣರ ಬಾಳಿನ ನುಡಿನೋಟ ತಮ್ಮ ಕಾದಂಬರಿಯನ್ನು ಬಾನುಲಿ ನಾಟಕವಾಗಿ ರೂಪಾಂತರಿಸಿದವರು ಡಾಕ್ಟರ್ ದೇವೇಂದ್ರ ಕುಮಾರ್ ಹಕಾರಿ ನಿರ್ದೇಶನ ಶಿವಶಂಕರ್ ಕಣಾಜನವರ್ ಚಲುವ ಕೋಗಿಲೆ ನೀಲಕಂಠಾಯ ನಮಃ ಕಾಲಕಾಲಾಯ ನಮಃ ಛೆ ಎಷ್ಟು ಕಾಲ ಇದೇ ಮಂತ್ರ ಇದೇ ಆ ನಮಃ ಈ ನಮಃ ಹಾಗಾದರೆ ಈ ಮಂತ್ರ ಈ ಬೀಜಾಕ್ಷರ ಜೊಳ್ಳೆ ಗಂಟೆಯ ನಾದದ ಅಲೆಗಳು ಬೆಟ್ಟದ ನೆತ್ತಿಯನ್ನೇ ಸೀಳುತ್ತಾ ಇರೋ ಹಾಗೆ ಬಿರುಕು ಬಿಟ್ಟ ಬೆಟ್ಟದ ನಡು ನಡುವೆ ಸೀಳಿದ ಮಂಜಿನ ಕೊಳ್ಳ ಆ ಏನಿದು ನಾ ಬರ್ತೀನಿ ಧ್ವನಿ ನಾ ಬರ್ತೀನಿ ನಾ ಬರ್ತೀನಿ ನೀ ನೋಡು ಬರ್ತೀನಿ ನೋಡು ನೋಡು ಕಲ್ಯಾಣಿ ನೀನು ಏನದು ನೀವು ಬರ್ತೀನಿ ಬರ್ತೀನಿ ಅಂತ ಅನ್ನುತ್ತಿದ್ದರಲ್ಲ ಮತ್ತೆ ಏನಿಲ್ಲ ಏನೋ ಹಾಗನ್ನಿಸಿತು ಹೌದು ಬರುತ್ತಾನೆ ಬರುತ್ತಾನೆ ಯಾರು ಬರುತ್ತಾರೆ ನನ್ನ ಗುರು ಕಲ್ಯಾಣಿ ಆತ ಖಂಡಿತ ಬರುತ್ತಾನೆ ದೊರೆ ನಿಮ್ಮ ಮೈಯಲ್ಲಿ ಬೆವರು ಕಾರ್ತಿಕೋತ್ಸವದ ಬಿಡುವಿಲ್ಲದ ಕಾರ್ಯ ವಿಶ್ರಾಂತಿಯಾದರೆ ಶ್ರಮ ಪರಿಹಾರ ನಿನ್ನ ಮಾತು ಕೇಳಿದಾಗಲೇ ಎಲ್ಲ ಶ್ರಮ ಪರಿಹಾರವಾಯಿತು ಕಲ್ಯಾಣಿ ಆದರೂ ಒಮ್ಮೊಮ್ಮೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಕಂಡರೆ ನನಗೆ ಕಳವಳ ನಿಮ್ಮ ಸೇವೆಯಲ್ಲಿ ನಾನು ಎಲ್ಲಾದರೂ ತಪ್ಪಿದ್ದೇನೆ ಅನಿಸಿ ಮತ್ತೆ ಮತ್ತೆ ನಾನು ನನ್ನನ್ನೇ ಹುಡುಕಿಕೊಳ್ಳುತ್ತೇನೆ ಕಲ್ಯಾಣಿ ನೀನು ಅರಿಯದ ವಿಷಯ ಯಾವುದಿದೆ ಒಮ್ಮೊಮ್ಮೆ ಇದ್ದಕ್ಕಿದ್ದಂತೆ ಇದೆಲ್ಲ ಬರಡು ಅನ್ನಿಸುತ್ತಾ ಇದೆ ನೀವು ಹೀಗೆ ಹೇಳಬಹುದೇ ಕಳೆದ 10 ವರ್ಷಗಳಿಂದಲೂ ನೀವು ಕಟ್ಟಿದ ಆದರ್ಶಗಳು ನಡೆಸಿಕೊಂಡು ಬಂದ ಕಾರ್ತಿಕೋತ್ಸವ ಕಲೆಯ ವಿಕಾಸ ನಾಡಿಗೆ ನಾಡೇ ನಲಿಯುತ್ತಿದೆ ಅಂತಃಪುರ ಅರಮನೆ ಈ ನಮ್ಮ ಕೊಳ್ಳೇಗಾಲ ಪ್ರದೇಶ ಗೌರಿಯಂತೆ ಮೆರೆಯುತ್ತಾ ಇದೆ ಆರತಿಯಂತೆ ಬೆಳಗುತ್ತಾ ಇದೆ ನೀವು ತೇಜಸ್ವಿಗಳು ದೊರೆ ತೇಜಸ್ವಿಗಳು ನಿನ್ನ ಭಾವನೆಗಳಲ್ಲಿ ನನಗೆ ಪ್ರೀತಿ ಗೌರವ ಕಲ್ಯಾಣಿ ಏನು ಹೇಳಿದೋರೆ ಇದು ಮಾತ್ರ ನಿಜ ಇದೆಲ್ಲ ಒಮ್ಮೊಮ್ಮೆ ನನಗೆ ಭಣಭಣ ಅನಿಸುತ್ತದೆ ಮನಸ್ಸೆಲ್ಲ ಬರಿದಾಗಿ ಎಲ್ಲವೂ ಬೆನ್ನಟ್ಟಿ ಓಡಿಸಿದಂತೆ ಆಗುತ್ತದೆ ನೋಡಿ ಅದು ಸಹಜವೇ ಕಳೆದು 10-15 ದಿನಗಳಿಂದಲೂ ಜನ ಸೇರಿದರು
ಉತ್ಸವ, ಸಂಗೀತ, ನೃತ್ಯ, ಪುರಾಣ, ಆ ಮಹಾಗಣಾರಾಧನೆ. ಎಲ್ಲರೂ ತಮ್ಮ ತಮ್ಮ ಊರುಗಳಿಗೆ ಮರಳಿದರು. ಈಗ ಉಳಿಯುವುದು ಶ್ರಮ ಮಾತ್ರ. ಪೂರ್ಣ ವಿಶ್ರಾಂತಿ ತಗೊಳ್ಳಿ. ಇದುವರೆಗೂ ತುಂಬಿದಂತೆ ಇದ್ದದ್ದು ಈಗ ಎಷ್ಟು ಬರಿದು. ದೂರ ದೂರ ಕತ್ತಲು, ಮುಗಿಲಲ್ಲಿ ನಕ್ಷತ್ರ, ಮನಸ್ಸಿನಲ್ಲೂ ಇಂದು ನೆನಪುಗಳ ಕುಣಿತ, ಮುಗಿದ ದೀಪೋತ್ಸವ. ಎಷ್ಟು ದೀಪ, ಎಷ್ಟು ನೆನಪು. ಆಹಾ, ಇದೇನು ಈ ತಳಮಳಕ್ಕೆ ಕೊನೆಯಿಲ್ಲವೇ? ಅಂದು ಬಾಲ್ಯದಲ್ಲಿ ವೇದಾಧ್ಯಯನ, ಉಪನಿಷತ್ತು, ಸಂಗೀತಾಭ್ಯಾಸ, ತಂಜಾವೂರು, ಪಾಂಡ್ಯಪುರಂ, ಕಾಂಜೀವರಂ, ಶಂಕರ ಶರ್ವ ಪಾರ್ವತಿ ಧವ ಶಿವ ಮಹಾದೇವ ಶಂಕರ. ಸಂಗೀತದ ಗುರು ಮಧುರಯ್ಯ ಹೇಳಿದ ಮಾತು. ಅಪ್ಪ, ನೀನು ಅರಸನ ಮಗ ಅನ್ನೋದನ್ನು ಮರೆ, ಸರಸ್ವತಿ ಭಕ್ತ ಅನ್ನೋದನ್ನು ಅರಿತುಕೋ. ಸಂಗೀತ ಹೃದಯದ ತಂತಿಯಿಂದ ಹೊಮ್ಮುವ ಕೋಮಲ ಭಾವತರಂಗ, ರಸತರಂಗ. ಸಂಗೀತ ಸಾಹಿತ್ಯ, ಧರ್ಮಶಾಸ್ತ್ರ, ಕೊಳ್ಳೇಗಾಲ ಪ್ರದೇಶದ ಆಧಿಪತ್ಯ, ಇವೆಲ್ಲಕ್ಕೂ ನೀನೇ ನೀನು. ಮತ್ತೆ ಮದುವೆ, ಕಲ್ಯಾಣಿ, ಒಲವು, ಅಮೃತ ಭಕ್ತಿ, ಪೂಜೆ, 10 ವರ್ಷದಿಂದ ಕಾರ್ತಿಕೋತ್ಸವ, ಏನು ವೈಭವ, ವಿಜೃಂಭಣೆ. ಮಂಗಲವಿದ್ದಲ್ಲಿ ಶಿವನಿದ್ದಾನೆ. ಎಷ್ಟು ಜೊಳ್ಳು, ಬರೀ ಮಾತು. ಈ ಮಾತಿನ ಅನುಭವ ಎಲ್ಲಿ? ಸತ್ಯ ಶುದ್ಧಿ ದೇವರಾದರೆ ಮತ್ತೆ ದೇವರ ಪ್ರತಿಷ್ಠಾಪನೆ ಏಕೆ? ಪೂಜೆ ಪುನಸ್ಕಾರ, ಇದಕ್ಕೆಲ್ಲ ಅರ್ಥವೇನು? ಇದೆಲ್ಲ ನಾಟಕವೇ? ಏನು ಏನು? ಇಷ್ಟಕ್ಕೆ ತಕ್ಕಂತೆ ರೂಪಿಸುತ್ತಾನೆಯೇ, ಅಥವಾ ವ್ಯಕ್ತಿ ತನ್ನ ಇಷ್ಟಕ್ಕೆ ತಕ್ಕಂತೆ ಪರಮಾತ್ಮನನ್ನೇ ರೂಪಿಸುತ್ತಾನೆಯೋ? ಯಾವುದು ಸತ್ಯ, ಯಾವುದು ಸಾಧ್ಯ? ಈ ವೈಭವ, ಅರಮನೆಯ ಸುಖ ಸಂತೋಷ, ಈ ವಿಲಾಸ, ನೃತ್ಯ, ಸಂಗೀತ, ಈ ಚಿನ್ನ, ರತ್ನ, ವಜ್ರ, ವೈಢೂರ್ಯ ಎಲ್ಲ ಇದೆ. ಎಲ್ಲ ಕೂಡಿಯೂ ಮನಸ್ಸಿಗೆ ಸಮಾಧಾನ, ಸಂತೃಪ್ತಿ ಏಕೆ ಸಾಧ್ಯವಾಗಿಲ್ಲ? ಸ್ತುತಿಯನ್ನು ಕೇಳುವಾಗ ಹಿಗ್ಗುವ ಕಿವಿ, ಅಹಂಕಾರದ ತೃಪ್ತಿ
ಎಲ್ಲ ಕ್ರಿಯೆಗಳಲ್ಲಿ ಹಮ್ಮು ಹಬ್ಬಿ ಕೇಕೆ ಹಾಕುತ್ತಿದೆ. ಎದೆಯನ್ನು ಸೀಳುತ್ತಾ ಇದೆ. ಬುಗಿಲ್ ಉರಿ. ಎಂಥ ಕಂಬ ಇದು! ಗಾತ್ರಕ್ಕೆ ನಿಲುಕದು. ಅಗ್ನಿ ಜ್ವಾಲೆಗಳು. ಎಂಥ ವಿಚಿತ್ರ ರಾತ್ರಿ! ಯಾರು ಬರುತ್ತಾರೆ? ಬರುತ್ತೇನೆ, ನೀನು ಗುರ್ತು ಹಿಡಿ. ಈ ಮಾತಿನ ಅರ್ಥ ಏನು? ಹೌದು, ನನ್ನ ಗುರು ಬರುತ್ತಾನೆ. ನನ್ನನ್ನು ಮುತ್ತಿರುವ ಈ ಜೊಳ್ಳನ್ನು ತುಂಬುವುದಕ್ಕೆ ಬಂದೇ ಬರುತ್ತಾನೆ. ಈ ಬರಡು ತಂತಿಯಿಂದ ಸಂಗೀತದ ತೊರೆ ಹೊಮ್ಮಿಸುವುದಕ್ಕೆ ಆತ ಬಂದೇ ಬರುತ್ತಾನೆ. ಓ, ಆಗಲೇ ಬೆಳಗು. ನಿಜಗುಣ, ನಿಮ್ಮ ಮನಸ್ಸು ಅಂತರ್ಮುಖಿ. ನಿಮ್ಮ ಮನಸ್ಸೇ ನಿಮಗೆ ದಾರಿ ತೋರುವ ಕಾಲ ಬಂದಿತು. ಕಾಲನ ಸೂತ್ರದಲ್ಲಿ ನಾವೆಲ್ಲ ಬಂಧಿತರು. ಕಾಲವನ್ನು ಮೀರಿದ ಸತ್ಯವೊಂದಿಲ್ಲವೇ ಗುರುಗಳೇ? ಆ ಸತ್ಯವನ್ನು ನಾವು ಗೆಲ್ಲುವುದು ಸಾಧ್ಯವಾದೀತೆ. ಜಪ, ತಪ, ಯೋಗಾಭ್ಯಾಸ, ಸಾಧನೆ, ಸಿದ್ಧಿ ಇವೆಲ್ಲ ಸುತ್ತೂ ಹೆಣೆದ ಜಾಲದಂತೆ ಕಾಣುತ್ತದೆ. ಅರಮನೆ, ವಸ್ತುದ್ರವ್ಯ, ಪೀಠ, ಕಪ್ಪ ಕಾಣಿಕೆ, ಸ್ತುತಿ, ಹೊಗಳಿಕೆ ಎಲ್ಲವೂ ಕೂಡಿ ಆಳವಾದ ಯಾವುದೋ ಒಂದು ಪ್ರಪಾತಕ್ಕೆ ನನ್ನನ್ನು ತಳ್ಳುವ ಸಂಚು ಮಾಡಿವೆಯೋ ಅನ್ನಿಸುತ್ತದೆ. ಆದರೂ ಹೇಳು, ಹೇಳು ನಿಜಗುಣ, ಹೇಳು. ಒಮ್ಮೊಮ್ಮೆ ಅಷ್ಟೇ ಚೆಲುವಾದ ಈ ಬದುಕು, ಅದರ ರಸ, ರುಚಿ, ಗಂಧ, ಸಂಸಾರದ ಸೊಗಸು, ಒಲವು, ನಿಮ್ಮ ದಯೆ, ವಾತ್ಸಲ್ಯ, ನನ್ನನ್ನು ಮುತ್ತಿದ ಕತ್ತಲಲ್ಲಿ ಬೆಳಕಿಂಡಿ ಕೊರೆದು ಇದೆಲ್ಲ ಸತ್ಯ, ಸಂತೃಪ್ತಿ ಎಂದೇ ಸ್ಫುಟಗೊಳಿಸುತ್ತವೆ. ಆದರೆ ಅದು ನಿರಂತರ ಸತ್ಯವಾಗಿ ಬೆಳೆಯುತ್ತಿಲ್ಲ ಗುರುಗಳೇ. ನಿಮ್ಮ ಮನಸ್ಸು ಸ್ವಲ್ಪ ಬಳಲಿದೆ, ನರಳಿದೆ. ಕೆಲವು ಕಾಲ ನೆಮ್ಮದಿ ತಂದುಕೊಳ್ಳಿ. ಬರುವ ವಸಂತದಲ್ಲಿ ತೀರ್ಥಯಾತ್ರೆ ಹೋದರೆ ಕೆಲಮಟ್ಟಿಗಾದರೂ ನಿಮ್ಮ ಮನಸ್ಸಿನ ತುಡಿತ ಕಡಿಮೆಯಾಗಿ ಸಮಾಧಾನ ದೊರಕಿತು. ದೊರೆಗಳಲ್ಲಿ ಅರಿಕೆ. ಒಳ ಅಂಕಣದ ತೂಗುಮನೆಗೆ ದಯಮಾಡಿಸಬೇಕು ದೊರೆ, ಮಂತ್ರಿಗಳು ಕಾದಿದ್ದಾರೆ. ನೋಡಿ, ಹಾಗೆ ವಿಚಾರದಲ್ಲಿಯೇ ಕುಳಿತೆವು. ಅರಸರಿಗೆ, ಗುರುಗಳಿಗೆ ಪ್ರಣಾಮಗಳು. ಶಿವನು ಶುಭ ನೀಡಲಿ. ಏನು ಮಂತ್ರಿ ವೀರಮಲ್ಲರೇ, ಚೆನ್ನಾಗಿದ್ದೀರಾ? ಎಲ್ಲ ಶ್ರೀ ಗುರುವಿನ ದಯೆ. ಅಂತೂ ಕಾರ್ತಿಕೋತ್ಸವದ ಮುಹೂರ್ತಕ್ಕೆ ತಾವು ಕಾಶಿಯಾತ್ರೆ ಮುಗಿಸಿ ಬಂದದ್ದು ನಮಗೆ ಇನ್ನೂ ಹೆಚ್ಚಿನ ಬಲ ತಂದಿತು. ಏನು ಕಾಶಿಯಾತ್ರೆಯೋ ಏನು, ಆದರೆ ಅರಸರಿಗೆ ತುಂಬ ದಣಿವು, ಶ್ರಮ. ಅದನ್ನು ಕೇಳಿಯೇ ನಾನು ಕಂಡು ಹೋಗಲು ಬಂದೆ ಗುರುಗಳೇ. ಅದೆಷ್ಟು ಕಾರ್ಯಭಾರ, ಎಷ್ಟು ಹೊಣೆ! ಅರಸರಿಗೆ ಈ ಸಲ ತುಂಬ ಶ್ರಮ ಕೊಟ್ಟೆವು ಒಡೆಯರೇ. ಈಗ ಅಂಥದ್ದೇನಿಲ್ಲ ಮಂತ್ರಿಗಳೇ, ಈಗ ಎಷ್ಟೋ ಹಗುರು. ವೀರಮಲ್ಲಯ್ಯನವರೇ, ಈ ಸಲ ವಸಂತ ಮಾಸಕ್ಕೆ ನಿಮ್ಮ ಅರಸು ಅರಸಿಯರು ತೀರ್ಥಯಾತ್ರೆ ಕೈಗೊಳ್ಳಲಿ. ಕಲ್ಯಾಣಿ ದೊರೆ, ಈ ಬೆಟ್ಟಗಳ ಚೆಲುವು ಎಂದೂ ಬತ್ತುವುದೇ ಇಲ್ಲ. ಹೌದು ದೊರೆ. ಎಷ್ಟು ಬೆಟ್ಟ ದಾಟಿದೆವು! ಆನೆಮಲೆ, ಗೌಳಮಲೆ, ಜೇನುಮಲೆ, ತುಳುವ ಮಲೆ, ಪಚ್ಚೆ ನೀಲಿ ಮಲೆ, ಗಾಳಿ ಪೂಜ ಮಲೆ, ಒಂದೊಂದೇ ದೂರ ಸರಿದವು. ಇದೋ ನಡುಮಲೆ. ಎಷ್ಟು ನೋಡಿದರೂ ಈ ಚೆಲುವು ಹೊಚ್ಚ ಹೊಸದೇ. ಈ ಬೆಟ್ಟದ ತೊಪ್ಪಲು ಎಂದಿಗಿಂತಲೂ ಈ ಬಾರಿ ತುಂಬಿ ನಿಂತಿದೆ. ಇಲ್ಲಿಯ ಗಾಳಿ ಕೂಡ
ಹಚ್ಚಗೆ ಬೀಸುವಂತಿದೆ. ಕಾವ್ಯ ನುಡಿಯುತ್ತಿದ್ದೀರಿ ದೊರೆ. ಎಂಥ ಹಿತಕರ ಪರಿಸರ ಕಲ್ಯಾಣಿ. ದೊರೆ ಅದು ನೋಡಿ, ಜಲ್ವ ಆ ಹಕ್ಕಿಗಳು ಕಣಿವೆಯ ಆಳಕ್ಕೆ ಸುರಂಗ ಹೊಡೆಯುತ್ತವೆ, ಆಳಕ್ಕೆ ಧುಮುಕುತ್ತವೆ. ಆಳದಿಂದ ಮತ್ತೆ ಹೀಗೆ ಮೇಲೆ ಮೇಲೆ ತೇಲಿ ಬರುತ್ತವೆ. ನೋಡಿದೆಯಾ ಕಲ್ಯಾಣಿ, ಅವು ಕೊಳ್ಳದ ಆಳಕ್ಕೆ ಇಳಿಯುತ್ತವೆ. ಅಲ್ಲಿ ಮುಳುಗುವುದಿಲ್ಲ, ಮುಗಿಲ ತುದಿಗೆ ಏರುತ್ತವೆ, ಅಲ್ಲಿ ನಿಲ್ಲುವುದಿಲ್ಲ. ಅವು ಯಾವ ಆಳಕ್ಕಿಳಿದರು, ಎಷ್ಟೇ ಎತ್ತರಕ್ಕೇರಿದರು ಮತ್ತೆ ತಮ್ಮ ಗೂಡಿಗೆ ಮರಳುತ್ತವೆ. ದೊರೆ ಅಲ್ಲಿ ಕಂಡಿರ ಕೋಗಿಲೆಯ? ಅವು ಜಾಣ ಹಕ್ಕಿಗಳು ಕಲ್ಯಾಣಿ, ಲೌಕಿಕದ ಆಳಕ್ಕೂ ಇಳಿಯಬಲ್ಲವು, ಪಾರಮಾರ್ಥದ ಶಿಖರಕ್ಕೂ ಏರಬಲ್ಲವು. ಸೊಗಸು ರಾಗದ ಪಲಕುಗಳು ಸೊಗಸು. ದೇಶ್ ದೇಶ್ ಚೆನ್ನ ಚೆನ್ನ. ಓಹ್, ತಂತಿ ಹರಿಯಿತು. ಉದ್ವೇಗವೇಕೆ ಕಲ್ಯಾಣಿ, ನಿನ್ನ ವೀಣೆಯ ರಸತರಂಗ ಅಲ್ಲಿ ಸ್ಪಂದಿಸುತ್ತಾ ಇವೆ. ಎಲ್ಲಿ ದೊರೆ? ಸಾಗರದ ಮುರೆತ ನೋಡಿದೆಯ? ನೆಲಕ್ಕೂ ಮುಗಿಲಿಗೂ ಈಗ ಯಾವ ಅಂತರವೂ ಇಲ್ಲ. ಬೆಳದಿಂಗಳು ಆ ಅಂತರವನ್ನೇ ತುಂಬಿದೆ ನೋಡು. ಕಡಲು ಕೂಡ ಬೆಳದಿಂಗಳನ್ನು ಕುಡಿಯುತ್ತಾ ಇದೆ. ಪ್ರಭು, ನಿಮ್ಮ ನುಡಿಯಲ್ಲಿ ಕಾವ್ಯವಿದೆ. ಕಾವ್ಯ? ಕಡಲೆ ಎದುರಿಗೆ ಇರುವಾಗ ಮತ್ತೆ ಬೇರೆ ಕಾವ್ಯವೇ? ಕಲ್ಯಾಣಿ, ನನಗೆ ಆನಂದವಾಗಿದೆ. ಈ ಸಲದ ಚೈತ್ರ ಯಾತ್ರೆಯ ಫಲ ತುಂಬ ಹುಲುಸು. ದೊರೆ, ನನ್ನದೊಂದು ಭಿನ್ನ. ಏನು ಕಲ್ಯಾಣಿ? ನನ್ನನ್ನು ನಿಮ್ಮಿಂದ ದೂರ ಇಡಬೇಡಿ ಪ್ರಭು. ನಿಮ್ಮ ನಲಿವಿನಲ್ಲಿ ಪಾಲು ಕೊಟ್ಟಿದ್ದೀರಿ, ಅದರಂತೆ ನಿಮ್ಮ ನೋವನ್ನು ಹಂಚಿಕೊಳ್ಳಲು ಅವಕಾಶ ಕೊಡಿ ದೊರೆ. ನೋವಲ್ಲ ಕಲ್ಯಾಣಿ, ಅದು ಅಭೀಪ್ಸೆ. ಯಾವುದೇ ಸ್ಥಿತಿಯಲ್ಲಿ ನಿಮ್ಮ ಸೇವಾ ಭಾಗ್ಯವಾದರೂ ನನ್ನ ಪಾಲಿಗೆ. ಹೋ, ನೀನು ತುಂಬ ಭಾವುಕಳು ಕಲ್ಯಾಣಿ. ಒಡತಿಯರು ಮನ್ನಿಸಬೇಕು. ಏನು ಪುನ್ನಮ್ಮ? ರಾಜಗುರುಗಳು ಇತ್ತ ದಯಮಾಡಿಸುತ್ತಿದ್ದಾರೆ ನಿರೂಪಿಸುವುದಕ್ಕೆ. ಅದು ಗುರುಗಳು ದಯಮಾಡಿಸಬೇಕು. ತಮ್ಮ ದರ್ಶನವಿಲ್ಲದೆ ಒಂದು ತಿಂಗಳು ಕಳೆಯಿತಲ್ಲ. ಗುರುಗಳ ಪಾದಗಳಿಗೆ ಈ ಪುಷ್ಪಗಳು. ತಾಯಿ, ನೀವಿಲ್ಲದೆ ಎಲ್ಲ ನಿಶ್ಶಬ್ದವಾಗಿತ್ತು. ನೋಡಿ, ತೀರ್ಥಯಾತ್ರೆಯಿಂದ ಅರಸರಿಗಂತೂ ಈಗ ಮುಖದಲ್ಲಿ ತುಂಬ ಕಳೆ. ನಿಜಗುಣ ಅಂದ ಹಾಗೆ ಯಾತ್ರೆ ಕಾಲದಲ್ಲಿ ನಿಮಗೆ ಶಂಭುಲಿಂಗರ ದರ್ಶನ ಆಯಿತೋ? ಇಲ್ಲ ಗುರುಗಳೇ, ಅವರು ದೇಶಾಟನೆಯಂತೆ ಐದಾರು ವರ್ಷ ಆಯಿತಂತೆ. ಆಶ್ರಮದ ಅಲ್ಲಿಯ ವಟುಗಳು ಶಂಭುಲಿಂಗರ ಅನುಷ್ಠಾನದ ಎಡೆ ತೋರಿಸಿದರು. ಶಂಭುಲಿಂಗರು ಈಗ ನಿರಾಭಾರಿ ದೇಶಿಕರು. ನೀವು
ನಿಜಗುಣರು. ಗುರುಗಳೇ, ಒಡೆಯರೇ, ಏನು ವೀರಮಲ್ಲರೇ? ಅದಾರೋ ನಮಗೆ ಹಸಿವೆ ಎಂದು ಬಂದಿದ್ದರು. ಯಾರು ಮಂತ್ರಿಗಳೇ? ಯಾರೋ ಜಂಗಮರಂತೆ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಯಾರದು? ಶಂಭೋ ಮಹಾದೇವ. ಯಾರದು ಎಂದು ಕೇಳಿದ್ರೆ ಶಂಭೋ ಮಹಾದೇವ ಅನ್ನುತ್ತೀರಲ್ಲ? ಹೌದು ತಾಯಿ. ಯಾರು ನೀವು? ನಾವು ಪರದೇಶಿಗಳು. ಪರದೇಶ? ಇಲ್ಲಿಗೆ ಬಂದದ್ದು? ಹಸಿವು ತಾಯಿ, ಹಸಿವು. ಇಲ್ಲೇ ಇರಿ, ಬಂದೆ. ಶಂಭೋ ಮಹಾದೇವ. ನೋಡಿ, ನೀವು ಈ ಬಲಭಾಗದ ಅಂಕಣದಲ್ಲಿ ಕುಳಿತಿರಿ, ಈಗ ಬಂದೆ. ಅಮ್ಮ, ಕುಳಿತಿರೋದಕ್ಕೆ ಕಾಲ ಇಲ್ಲ, ಇದ್ದದ್ದು ಎಡೆ ಮಾಡಿ. ರಾಣಿಯವರ ಅಪ್ಪಣೆ ಕುಳಿತಿರಬೇಕಂತೆ. ಯಾರ ಅಪ್ಪಣೆ ಆದ್ರೇನು? ಇಲ್ಲ ಎಂದರೆ ಹೋಗಿ ಬಿಡೋದು. ಒಳ್ಳೆ ಪೇಚಾಯ್ತಲ್ಲ, ಅದು ರಾಣಿಯವರೇ ದಯಮಾಡಿಸಿದ್ರು. ಯತಿಗಳಿಗೆ ಪ್ರಣಾಮಗಳು. ಶಂಭೋ ಮಹಾದೇವ. ಶಂಭೋ ಶುಭ ಉಂಟು ಮಾಡಲಿ. ಯತಿಗಳೇ, ಇನ್ನು ಸ್ವಲ್ಪ ಕಾಲ ತಡೆದರೆ ಅರಸರು ಬರುತ್ತಾರೆ. ತಮ್ಮ ಪ್ರಸಾದ ಅರಮನೆಯಲ್ಲೇ ಆಗಲಿ. ನಮಗೇಕಮ್ಮ ಅರಮನೆ ಪ್ರಸಾದ? ಬಡ ಜಂಗಮರು, ಈಗ ಇಲ್ಲಿ, ಇನ್ನೊಂದು ನಿಮಿಷಕ್ಕೆ ಅಲ್ಲಿ. ಏನಿದ್ದದ್ದು ಎಡೆ ಮಾಡು ತಾಯಿ, ಇಲ್ಲದಿದ್ದರೆ ಹೊರಟಾಯಿ ಶಂಭುಲಿಂಗ. ಇಲ್ಲಿ ಬಂದೆ. ಏನು ಮಾಡುವುದು? ವಿಚಿತ್ರ ಜಂಗಮ ಮೂರ್ತಿ, ಕೈಯಲ್ಲಿ ಹಾವಿನಾಕಾರದ ಬೆತ್ತ, ಹೊಳೆವ ಭಸ್ಮಕಾಂತಿ, ಅರಮನೆ ಪ್ರಸಾದ ನಮಗೇಕೆ ಅನ್ನುತ್ತಾರಲ್ಲ? ಶಂಭೋ ಮಹಾದೇವ. ಎಡೆಯನ್ನು ಇನ್ನೂ ಮಾಡಿ. ತಂಗೂಳು ನೀಡುವುದಂತೂ ಸಲ್ಲದು. ಸರಿ, ಇಂದಿನ ಪೂಜೆ ಎಡೆ ಸಂಕ್ಷಿಪ್ತ ಮಾಡಿ ತಂದರಾಯಿತು. ಪೊನ್ನಮ್ಮ, ತಾಯಿ ಅವರು ಹೊರಟೇ ಹೋಗಿದ್ದಾರೆ. ಹೋಗಿಯೇ ಬಿಟ್ಟರೆ ಇದೇನು ಪೊನ್ನಮ್ಮ? ಇಲ್ಲಿಯೇ ನಿಂತವರು ಏನು ಈ ತಂಬಿಗೆ? ಹೌದಲ್ಲ ತಾಯಿ, ಇದು ಇದು ಚಿನ್ನದ ತಂಬಿಗೆ. ಚಿನ್ನದ ತಂಬಿಗೆ? ಪೊನ್ನಮ್ಮ, ಚೆಲುವಾಂಬೆ, ಆ ಯತಿಗಳು ಇಲ್ಲೇ ಎಲ್ಲಾದರೂ ಇದ್ದಾರೋ ನೋಡಿ. ಅಪ್ಪಣೆ ತಾಯಿ. ಆ ಜಂಗಮರು, ಈ ತಂಬಿಗೆ. ತಂಬಿ, ಜಂಗಮರು, ಎಷ್ಟು ಕುಸಿಯುತ್ತಿದ್ದೀರಿ ರಾಣಿ. ಅವರು ಬಂದರು, ಹೋದರು, ಗುರ್ತು ಹಿಡಿಯುವವರು ಯಾರು? ನೀ ನೋಡು, ನೀ ನೋಡು. ಈ ದಾಸಿಯಿಂದ ಅಪರಾಧವಾಗಿದ್ದರೆ ಕ್ಷಮಿಸಬೇಕು ಪ್ರಭು. ಛೇ, ಅಪರಾಧಿ ನಾನು ಕಲ್ಯಾಣಿ, ಅರಸನಾದದ್ದು ನನ್ನ ಅಪರಾಧ. ನಾನು ಅರಸು ಕಲ್ಯಾಣಿ, ಅರಸು. ಅರಸರನ್ನ ಅರಸೋ ವಸ್ತುಗಳು ಎಷ್ಟು? ಸಭಾಂಗಣ, ಪಂಡಿತ ಗೋಷ್ಠಿ, ಚಿತ್ರಶಾಲೆ, ಸಂಗೀತ ಶಾಲೆ, ರಾಜದೂತರು, ಹಯಶಾಲೆ, ಪಟ್ಟದ ಕುದುರೆ, ಪಟ್ಟದ ಆನೆ, ಸೇವಕರು, ಪರಿಚಾರಿಕೆಯರು, ಸಾಮಂತರು, ಮುತ್ತು ರತ್ನಪಡಿ ವ್ಯಾಪಾರಿಗಳು, ರತ್ನ ಪರೀಕ್ಷಕರು, ಚೀನಾಂಬರ, ವೈಭವವೇ. ಈ ಮಾತುಗಳನ್ನಾಡಿಕೊಳ್ಳಬೇಡಿ ಪ್ರಭು. ಈ ಆಡಂಬರ, ಈ ವೈಭವ, ವಿಲಾಸ, ಸ್ತುತಿ, ಘನತೆ, ಗಾಂಭೀರ್ಯ ನೋಡಿದೆಯಾ? ಅರಸರ ಸುತ್ತ ಬಿದ್ದಿರುವ ವಸ್ತುಗಳನ್ನು ಇನ್ನು ಒಬ್ಬ ಜಂಗಮ ಹೇಗೆ ಕಣ್ಣಿಗೆ ಬೀಳುತ್ತಾನೆ? ಎಷ್ಟೆಲ್ಲ ಶಿಷ್ಟಾಚಾರಗಳು, ಅದರಲ್ಲಿ ಅರಸರ ಕಣ್ಣಿಗೆ ಅವರು. ಸ್ವಲ್ಪ ಸಮಾಧಾನ ತಂದುಕೊಳ್ಳಿ. ಇದೆಲ್ಲ ಹೇಗೆ ನಡೆದು ಹೋಯಿತು? ಎನಿತೊಂದು ಸೋಜಿಗ, ಅಷ್ಟೇ ಸತ್ಯ. ಕಡೆಗೂ ಆ ಜಂಗಮ ಮೂರ್ತಿ ದೊರೆಯಲೇ ಇಲ್ಲ. ಬಿಟ್ಟು ಹೋದ ತಂಬಿಗೆಯ ಬೀಜಾಕ್ಷರಗಳು ಎಲ್ಲಿ ಕೇಳಿದರು ಅವೇ ಮಂತ್ರಾಕ್ಷರಗಳು, ಅದೇ ನಾದ, ಮರೆಯಲು ಸಾಧ್ಯವಿಲ್ಲ. ಹಗಲು ರಾತ್ರಿ ದೂರ ದೂರ ನನ್ನಿಂದ ಜಾರಿ ಹಾರಿ ಸರಿಯುತ್ತಾ ಇವೆ. ಆ ಜಂಗಮ ಬಿಟ್ಟ ತಂಬಿಗೆ ನಾದದ ಹೊಳಪು
ಕಣ್ಣು ಕುಕ್ಕಿಸಿ ಬುದ್ಧಿಯನ್ನು ಪಡೆದು ಎಬ್ಬಿಸುತ್ತಾ ಇದೆ. ನನ್ನ ಜೊತೆಯಲ್ಲಿ ಬರುವ ಈ ನೆರಳು ಕಾಲವೇ ನನ್ನಲ್ಲಿ ಅಡಗಿ ಅಂಗಾಂಗಗಳಿಗೆ ಕುಣಿಕೆ ಹಾಕಿ ಜಗ್ಗುತ್ತಾ ಇವೆ. ರಾತ್ರಿ ಘನೀಭೂತವಾದ ಹಾಗೆ ಮನಸ್ಸು ಹೆಪ್ಪುಗಟ್ಟುತ್ತಾ ಇದೆ. ಈ ಜೀವನ ಸೂತ್ರದ ಬೊಂಬೆಯಾಟದ ಹಾಗೆ ಕರೆಯುತ್ತಾರೆ. ಯಾರನ್ನು? ತಮ್ಮನ್ನು. ಯಾರು? ನಿಮ್ಮ ಗುರುಗಳು. ಎಲ್ಲಿ? ಊರ ಹೊರಗೆ ಆಚೆ, ಊರ ಹೊರಗೆ ಅಡವಿಯಾಚೆ. ಏನಂತೆ? ಬರಬೇಕಂತೆ. ನಡೆ ಗುರುಗಳೇ, ಕ್ಷಮಿಸಿ. ಯಾಕೆ? ತಮ್ಮದನ್ನ ತಮಗೆ ಸಲ್ಲಿಸಲಿಲ್ಲ. ಅದಕ್ಕೆ ಅರಮನೆಗೆ ಬನ್ನಿ. ಅರಮನೆ? ಹೌದು ಗುರುವೇ. ಯಾರದು? ನಮ್ಮದು. ಹೌದೇ? ಹೌದು. ಹೇಗೆ ಬರಲಿ? ಯಾಕೆ ಗುರುವೇ? ಇದು ಇದು ಯಾವುದು? ಈ ಆಲದ ಮರ. ಏನಾಯ್ತು? ಈ ಶಂಭುಲಿಂಗನನ್ನ ಬಿಡುತ್ತಾ ಇಲ್ಲ. ಎಂಥ ಹುಚ್ಚು! ಯಾಕೆ ಹಾಗನ್ನುತ್ತಿ? ನೀವೇ ಅದನ್ನು ಹಿಡಿದಿದ್ದೀರಿ. ಹೌದೇ? ಅದಕ್ಕೆ ನೀವು ಅದನ್ನ ಬಿಡಿ. ಬಿಟ್ಟರೆ ಅದು ನಿಮ್ಮನ್ನು ತಾನೇ ಬಿಡುತ್ತದೆ. ನೋಡಿದೆಯಾ? ಏನು ಗುರುಗಳೇ? ನಿನ್ನ ಅರಮನೆ. ನನ್ನನ್ನ? ಹಾ ಹೌದು, ಅರಮನೆ ನಿನ್ನನ್ನು ಹಿಡಿದ ಹಾಗೆ ಈ ಮರವು ಈ ಶಂಭುಲಿಂಗನನ್ನು ಹಿಡಿದಿದೆ. ಅಂದರೆ ಹೇಗೆ ನಿನಗೆ ಅರಮನೆ ಬಿಡುವುದು ಸಾಧ್ಯ ಇಲ್ಲವೋ ಹಾಗೆ ಈ ಶಂಭುಲಿಂಗನಿಗೂ ಈ ಮರವನ್ನು ಬಿಡುವುದು ಸಾಧ್ಯ ಇಲ್ಲ. ಇದೋ ಈ ಶಂಭುಲಿಂಗ ಮರ ಬಿಟ್ಟ. ನೀನು ಅರಮನೆ ಬಿಡು. ಬಿಡು. ನಾನು ಯಾರು ಎಂದು ವಿಚಾರಿಸು. ಕನಸು ಎಂದು ಅರಿ. ಶಂಭುಲಿಂಗನನೊಲಿಸು. ಗಂಭೀರ ಸುಖದೊಳಿರು. ಇರು ಇರು. ಬಿಡು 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 ಅನ್ನುತ್ತಿದ್ದೀರಿ. ಇಲ್ಲಿ ಆಗಲೇ ಬೆಳಗು. ಹೌದು ಹೌದು, ನಾನು ಬಿಡಬೇಕು. ಭವ್ಯ ಆಲದ ಮರ ಕನಸಿನಲ್ಲಿ ಕಂಡಿರಾದರೆ? ಕನಸು? ಅದು ಕನಸಲ್ಲ ಕಲ್ಯಾಣಿ, ಗುರುವಿನ ಸಂದೇಶ. ಕಲ್ಯಾಣಿ, ನನ್ನ ಗುರುವನ್ನು ಆ ಪರಮ ಪುರುಷನನ್ನು ಹುಡುಕುವುದಕ್ಕೆ ನಾನೇ ಹೋಗುತ್ತೇನೆ. ಹೋಗಲೇಬೇಕು. ದೊರೆ, ಇದೇನು ತಾವು ನುಡಿಯುತ್ತಾ ಇರುವುದು? ನನ್ನ ಗುರುವನ್ನು ಪಡೆಯಲು ನಾನೇ ಹೋಗುತ್ತೇನೆ. ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾನು ಇಲ್ಲಿ ಜೀವಿಸುವುದಾದರೂ ಹೇಗೆ? ನಾನು ನಿಮ್ಮ ನೆರಳಾಗಿ ಬರುತ್ತೇನೆ. ನಿಮ್ಮ ಪಾದ ಧೂಳಿ ದಿನವೂ ನನ್ನ ಹಣೆಗೆ. ಕಲ್ಯಾಣಿ, ನಿನ್ನ ಮಾತುಗಳಲ್ಲಿ ನಿನ್ನಲ್ಲಿ ನನಗೆ ತುಂಬ ಗೌರವ. ನಾವಿಬ್ಬರೂ ಹೋದರೆ ಪರಮಾರ್ಥಕ್ಕಾಗಿ ಲೌಕಿಕವನ್ನು ಅಲಕ್ಷಿಸಿದ ಅಪವಾದದ ಹೊರೆ ಬೆನ್ನು ಹತ್ತೀತು. ಈಗ ಕೂಡ ನೀನು ಈ ಪಾರಮಾರ್ಥದ ಹಾದಿಗೆ ಸಾಧನೆಗೆ ಪ್ರೇರಕ ಶಕ್ತಿ. ಕಲ್ಯಾಣಿ, ಎಂಥ ಶಿಕ್ಷೆ ಸ್ವಾಮಿ! ನಿಮ್ಮನ್ನು ಅಗಲಿ ನಾನು ಹೇಗೆ ಬದುಕಿರಲಿ? ಅಭದ್ರ ಬೇಡ ಕಲ್ಯಾಣಿ. ಗುರುವನ್ನು ಹುಡುಕಿ ಆತನ ಕೃಪೆ ಪಡೆದು ಮತ್ತೆ ಮರಳುತ್ತೇನೆ. ನನಗಾಗಿ ನಿರೀಕ್ಷಿಸು.